ನಾನು ಮಗು ಅಳತಾ ಕೂತಿದ್ವಿ. ಒಬ್ಬ ಅಪರಿಚಿತ ವ್ಯಕ್ತಿ ಬಂದು ನನ್ನ ಮಾತಾಡಿಸಿ ಮಗನ ಬಗ್ಗೆ ಕೇಳಿದ. ಆ ವ್ಯಕ್ತಿಗೆ ನನ್ನ ಜೀವನ ಪರಿಚಯಿಸ್ತಾ ಹೋದೆ. ಹಾಯ್, ಐ ಲವ್ ಯು. ನಿನ್ನ ನೋಡಿದ ತಕ್ಷಣ ಹೇಳಬೇಕಾಗಿರುವ ಮೊದಲ ಮಾತು, ನಿನ್ನ ಮುಗುಳಗೆ ಕೇಳಿ ನಿಂತು ಬಿಟ್ಟೆ. ನಿನ್ನ ನೋಡಿ ನನ್ನನ್ನು ನಾನು ಮರೆತೆ. ನನಗೆ ಗೊತ್ತಾಗದ ಹಾಗೆ ನನ್ನ ಹೆಜ್ಜೆ ನಿನ್ನ ನಿಂಬಾಲಿಸಿದವು. ನೀನು ಹತ್ರ ಬರ್ತಾ ಇದ್ರೆ ನನ್ನ ಹೃದಯ ಶಬ್ದ ನನಗೆ ಕೇಳಿಸುತ್ತೆ. ಏನು ಮಾಯ ಮಾಡಿದೆವು ಏನೋ, ಚಲಿಸುವ ಕಾಲವೂ ಕೂಡ ಗೊತ್ತಾಗಲಿಲ್ಲ. ಈ ಕ್ಷಣ ಹೇಗೆ ನಿಂತು ಬಿಡಲಿ ಅನಿಸುತ್ತೆ. ಎಷ್ಟು ದಿನ ಸಾಗಿದ ಈ ದಾರಿ ಇವತ್ತು ಹೊಸದಾಗಿ ಕಾಣ್ತದೆ. ನನ್ನ ನೋಡಬೇಕೆಂಬ ಆಸೆಯಿಂದ ಚಂದ್ರನ ಜೊತೆ ಜಗಳ ಆಡ್ಬೇಕನ್ಸುತ್ತೆ. ಸಾರ್, ನೀವಾ? ನಾನು ಅವಳನ್ನ ಪುನಃ ಫಾಲೋ ಮಾಡ್ತಾ ಹೋದೆ. ಏನೋ ಒಂಥರ ಸುಖ ಅನಿಸ್ತೈತ್ರಿ ಅವಳನ್ನ ಫಾಲೋ ಮಾಡೋದ್ರಲ್ಲಿ. ಯಾರಿಗೊತ್ತು ಫಾಲೋ ಮಾಡೋದ್ರಲ್ಲಿ ಎಷ್ಟು ಸುಖ ಇದೆ ಅಂತ? ನಮ್ಮ ಹುಡುಗರ ಜೀವ ಗೊತ್ತಲ್ಲ, ಫಾಲೋ ಮಾಡೋದ್ರಲ್ಲಿ ಐತಿನ ಕೈ ಅಂತ. ಏನಗುರು, ವೈಟ್ ಮಾಡೋದ್ರಲ್ಲಿ ಒಂಥರ ಸುಖ ಇದೆ. ದೇವರು ಹುಡುಗಿ ರುಡ್ಸಿದ ತಕ್ಷಣ ಅವ್ರ ಜೊತೆ ಒಂದು ಗಿಫ್ಟ್ ಕೊಟ್ಟು ಕಳಿಸಿದ, ಅದೇ ವೈಟ್ ಮಾಡಿಸೋದು. ಹುಡುಗರು ಇರೋದ ವೈಟ್ ಮಾಡೋಕ್ಕೆ, ಹುಡುಗಿಯರು ಇರೋದ ವೈಟ್ ಮಾಡಿಸೋಕ್ಕೆ. ನನಗಂತೂ ಒಂದು ವಿಚಾರ ಕನ್ಫರ್ಮ್ ಆಯಿತು, ಬಾರ್ಗೆ ಇಲ್ಲಿ ಹೋದ್ರೆ ಹುಲಿಯಾಗಿ ಬರುತ್ತೆ, ಅದೇ ಬ್ಯೂಟಿ ಪಾರ್ಲರ್ಗೆ ಕತ್ತೆ ಹೋದ್ರೆ ಕುದುರೆಯಾಗಿ ಬರುತ್ತೆ. ಅದುವೇ ಅಲ್ವಾ ರಿಯಾಲಿಟಿ? ಹುಡುಗಿರು ಎಷ್ಟು ಎಕ್ಸ್ಪರ್ಟ್ ಅಂದರೆ ನೋಡಿದ್ರು ಕೂಡ ನೋಡದೆ ಇರೋ ಹಾಗೆ ಹೋಗ್ತಾರೆ, ಅದರಲ್ಲಿ ನಮ್ಮ ಹುಡುಗಿ ಅಂದರೂ ಅತಿ ಬುದ್ಧಿವಂತೆ.
ಗೆಳೆಯ ಭರತ್ ಇಂಟರ್ನೆಟ್ ಯೂಸ್ ಮಾಡೋದ್ರಲ್ಲಿ ತುಂಬ ಎಕ್ಸ್ಪರ್ಟ್ ಇದ್ದ. ಒಂದು ಬ್ರೌಸ್ ಮಾಡಂದ್ರೆ ಇನ್ನೊಂದು ಬ್ರೌಸ್ ಮಾಡ್ತಿದ್ದ. ಅಷ್ಟರಲ್ಲಿ ಭೂಮಿ ಬಂದ್ಲು. ಅವಳ ಜೊತೆ ಇರೋದ್ ನೀನ ತಾನೆ? ಪ್ರತಿ ಸಲ ಹೇಳ್ತಾ ಇರ್ತೀಯ ನೋಡು, ನೀನ್ ಫಾಲೋ ಮಾಡ್ತಾನಂತ. ಹೌದು, ನಾನು ಹೇಳಿದೀನಿ ಇವಾಗ. ತಪ್ಪಾಯ್ತು ಮೇಡಮ್, ಗೊತ್ತಿದ್ರೆ ನಮಗ ಅವಳ ಮುಡಿಕೊಳ್ಳೋದು. ಟೂ ಡೇಸಲ್ಲಿ ಅವಳ ಕುಲ ಗೋತ್ರ ಜಾತಕ ಏನು ಬೇಡ, ಹೆಸರು ತಿಳ್ಕೊಂಬ ಸಾಕು. ನಾನು ನಿನ್ ಕೇಳಿರೋ ವಿಚಾರ ಗೊತ್ತಿದೆ ಅನ್ಕೋ. ಇದೆ ನಿಂದು ಹೋಗೋ. I know exactly how seriously engineering students take their English classes. And I know exactly why you all are here today. 90% of all competitive exams today are based on English. ಏನಾಯ್ತು ಕೇಳಿದ ವಿಚಾರ ರೀ? ನನ್ನ ಫ್ರೆಂಡ್ ಕಣ್ರಿ, ಅವಳ ಬಗ್ಗೆ ನನ್ನ ಹತ್ರ ಕೇಳ್ತೀರಾ? ಇವಾಗ ಹೇಳ್ತೀಯೋ ಅಥವಾ ನಿಮ್ಮ ಇಂಟರ್ನಲ್ ಮಾರ್ಕ್ಸ್ ಹತ್ರ ಮಾತಾಡ್ಲ? ಬಿಕಾಸ್ ನಿಮ್ಮ ಇಂಟರ್ನಲ್ ಮಾರ್ಕ್ಸ್ ನನ್ನ ಬಾರ್ಮೇಟ್. ಅವಳ ಹೆಸರು ಖುಷಿ ಅಷ್ಟೇ, ಅದು ಬಿಟ್ಟು ನಂಗೆ ಏನು ಗೊತ್ತಿಲ್ಲ. ನೆಕ್ಸ್ಟ್ ಟೈಮ್ ನೀನು ವೀರನಾರಿ ಪ್ರಶಸ್ತಿ ಕೊಡ್ಬೇಕು ಪಕ್ಕ. ನಿಮ್ಮ ಹೆಸರೇನು? ಈ ಜನ್ಮದಲ್ಲಿ ನೀವು ಉದ್ಧಾರ ಆಗೋಲ್ಲ. ರೀ, ನಿಮ್ಮ ಹತ್ರ ಒಂದೆರಡು ನಿಮಿಷ ಮಾತಾಡ್ಬೇಕ್ರಿ ನಾನು. ಹೇಳಿ. ನಿಮ್ಮ ನೋಡಿದಾಗಿಂದ ಹೊಟ್ಟೆ ಊಟ ಸೇರ್ತಿಲ್ಲ, ಮನಸ್ಸಲ್ಲಿ ಹೆಂಗೆಂಗೋ ಆಗ್ತಿದೆ, ಏನಂತ ಗೊತ್ತಾಗ್ತಿಲ್ಲ. ಹಾಗಾದ್ರೆ ಯಾವುದಕ್ಕೂ ಒಂದ್ಸರಿ ಹೋಗ್ಬಿಟ್ಟು ಸೈಕಿಯಾಟ್ರಿಸ್ಟ್ ಹತ್ರ ತೋರಿಸ್ಕೊ. ರೀ, ಹಂಗಲ್ಲ ರೀ ಇದು. ಮತ್ತೆ? ನಿಮ್ಮನ್ನ ತುಂಬಾ ಪ್ರೀತಿಸ್ತಿದ್ದೀನಿ ರೀ. ನಂದು ಆಲ್ರೆಡಿ ಎಂಗೇಜ್ಮೆಂಟ್ ಆಗಿದೆ. ಬೇಕಿದ್ರೆ ನೋಡಿ, ಇಲ್ಲಿ ನೋಡಿ. ನಂಬಲ್ಲ ರೀ ಇದನ್ನು ನಾನು. ನೀವು ನಂಬಲ್ಲ ಅಂದ್ರೆ ನಾನು ಏನ್ ಮಾಡ್ಲಿ? ಇರಿ, ಫೋಟೋ ತೋರಿಸ್ತೀನಿ. ನೋಡಿ, ಇನ್ನೊಂದು ಚಾನ್ಸ್. ಆಲ್ರೆಡಿ ಎಂಗೇಜ್ಮೆಂಟ್ ಆಗಿರೋ ಹುಡುಗಿಗೆ ಬಂದು ಇನ್ನೊಂದು ಚಾನ್ಸ್ ಕೊಡಿ ಅಂತ ಕೇಳ್ತೀರಲ್ಲ, ಬುದ್ಧಿ ಇಲ್ವೇನ್ರಿ ನಿಮ್ಗೆ? ಹೋಗಿ. ನಾನು ಭರತ್ ಮಾತಾಡ್ತಾ ಕೂತಿದ್ವಿ ಖುಷಿ ಎಂಗೇಜ್ಮೆಂಟ್ ವಿಚಾರದ ಬಗ್ಗೆ. ನನಗೆ ಇಷ್ಟು ದಿನ ಆದರೂ ಒಂದೇ ಒಂದು ಹುಡುಗಿ ಸಿಗಲಿಲ್ಲ ಅಂತ ತುಂಬ ನೋವಾಗಿತ್ತು. ದುಃಖದಲ್ಲಿದ್ದೆ. ಯಾಕೋ ನೀನು ದುಃಖ ಮಾಡ್ಕೋತೀಯ ಅಂತ ಕೇಳ್ತಾ ಇದ್ದ ಭರತ್ ನನಗೆ. ಬಟ್ ಖುಷಿಗೆ ನಾನು ಪ್ರಪೋಸ್ ಮಾಡಿದ್ದೇನೆ ಭರತ್ ಅಲ್ಲ ಇದ್ದ. ಭರತ್ ಒಂದು ಮಾತು ಹೇಳಿದ, ಹುಡುಗಿಗೆ ಎಂಗೇಜ್ಮೆಂಟ್ ರಿಂಗ್ ಬಲಗಲ್ಲಿ ಇತ್ಕೊಳೋ ಅಂತ. ಆ್ಯಂಡ್ ಅವಳು ತೋರಿಸಿದ ಫೋಟೋ ಕೂಡ ಅವಳ ಎಂಗೇಜ್ಮೆಂಟ್ ಆಗದೇ ಇರ್ಬೋದಲ್ಲ ಅಂತ ಹೇಳಿದ. ಏನೋ ಗ್ಯಾರಂಟಿ ಅಂತ ಕೇಳಿದ ನನಗೆ ಭರತ್. ಭರತ್ ಮಾತನ್ನು ಕೇಳಿದ ನನಗೆ ಜ್ಞಾನೋದಯ ಆಯಿತು.
ಒಂದು ಮಾತು ನೆನಪಿಗೆ ಬಂತು, ಚಟ ಮಾಡೋ ಹುಡುಗರಿಂದ ಪಾನ್ ಶಾಪಂಗೆ ಕೆಲಸ ಪಟ್ಟು ಇರುತ್ತೆ, ಅದೇ ಚೆಂದ ಕಾಣೋ ಹುಡುಗಿಯರಿಂದ ಬ್ಯೂಟಿ ಪಾರ್ಲರ್ ಆಂಟಿ ಸಪೋರ್ಟ್ ಇದ್ದೇ ಇರುತ್ತೆ ಅನ್ನೋದು ತುಂಬ ನೆನಪಾಯಿತು. ಹಣೆ ಮೇಲೆ ಕುಂಕುಮ ಹಚ್ಕೊಳೋರ್ಕಿಂತ ಎಲ್ಲೆಲ್ಲ ಟಾಟ್ ಹಾಕ್ಸ್ಕೊಂಡವ್ರೆ ಹೆಚ್ಚಾಗಿ ಬಿಟ್ಟಿದ್ದಾರೆ. ಏನಂತೀರಾ ಭೂಮಿಕಾ? ನಮ್ ಫ್ರೀಡಮ್ ಏನ್ ಇವಾಗ? ಗಾಂಧೀಜಿದ್ರೆ ನೀವು ಫ್ರೀಡಮ್ ನೋಡಿ ತುಂಬಾ ಖುಷಿ ಪಡಿದ್ರು. ಇದ್ಯಾಕೋ ಜಾಸ್ತಿ ಆಯ್ತು ನಿಮ್ದು. ಲೋ ತುಂಬಾ ಕೋಪ ಬರ್ತಿದೆ, ಸುಮ್ನೆ ಮ್ಯಾಟರ್ ಕೇಳಿ ಇರ್ಲಿ. ಇವಾಗ ಬಂದಿದ್ದು ಏನ್ ಮ್ಯಾಟ್ರ್? ಹೌದು, ಖುಷಿಗೆ ಎಂಗೇಜ್ಮೆಂಟ್ ಆಗಿದ್ದಾನಾ? ವಾಟ್, ಅವಳ ಎಂಗೇಜ್ಮೆಂಟಾ? ನಿಮ್ ಹುಡುಗಿ ನಮ್ಮ ಹುಡುಗನ ಬಕ್ರಾ ಮಾಡಿದಾಳೆ. ಇದು ನಿಮ್ಗೆ ಗೊತ್ತಿರೋ ವಿಚಾರ ತಾನೇ? ಚಂದಿರೋ ಹುಡುಗಿ ಮೆಸೇಜ್ ಮಾಡ್ತಾಳ ನಂಬಿಕೆ, ನನಗೆ ಅಷ್ಟೇ ಮೆಸೇಜ್ ಮಾಡ್ತಾಳ ಅನ್ನೋದು ಅಪನಂಬಿಕೆ. ಲೋ ಅವ್ರ ಎಂಗೇಜ್ಮೆಂಟ್ ಆಗಿರೋ ಅವ್ರು ತುಂಬ ಒಳ್ಳೆ ಹುಡುಗಿ. ಮತ್ತೆ ನಿಂಗಾಗಿದನಾ? ತೂ ನಿಮ್ಮ ಮಕ್ಕಕ್ಕೆ. ಸರಿ ಬಿಡಮ್ಮ, ಒಳ್ಳರಿಗೆ ಮಕ್ಕಳಾಗತ್ತೆ. ಕಾಲೇಜಿಗೆ ಯಾಕೋ ಬರ್ತೀರಾ ನೀವು? ಕಲಿಯೋಕೆ ಬರ್ತೀರಾ? ಹುಡುಗಿಯರು ನೋಡೋಕೆ ಬರ್ತೀರಾ? ಹೊಟ್ಟೆಗೆ ಅನ್ನ ಒಂಥರಲ್ಲ ಸಗಣಿ ತಿಂತೀರಾ? ಏನಂತ ಬೇಡ್ಕೊಂಡೆ? ನಿನ್ಗೇನ ಕೇಳಬೇಕು? ಹೇಳಲ್ವಾ? ಸರಿ ಬಿಡು. ಏನು ಅಂತ ಇನ್ನೊಂದ್ಸರಿ ಕೇಳಲ್ವಾ? ಈಗ ತಾನೆ ಕೇಳಿದ್ನಲ್ಲ, ಇನ್ನೊಂದ್ಸರಿ ಕೇಳು. ಏನಂತ ಬೇಡ್ಕೊಂಡ್ರಿ ಖುಷಿ ಅವರೇ? ಒಂದ್ ಸ್ವಲ್ಪ ಧೈರ್ಯ ಬೇಕು ಅಂತ ಕೇಳ್ಕೊಂತ ಇದ್ದೆ. ಧೈರ್ಯ ನಿನ್ಗ? ಏನಕ್ಕೆ ಬಿಟ್ಕೊಳ್ಕೋದೆ? ಅದು ನನ್ನ ಪಕ್ಕದಲ್ಲಿರೋ ಹುಡುಗನ್ಗೆ ಐ ಲವ್ ಯು ಅಂತ ಹೇಳಬೇಕು ಅಂತ ಆಂಜನೇಯ ಹತ್ರ ಬೇಡ್ಕೊತಾ ಇದ್ದೆ. ಐ ಲವ್ ಯು ಅಂತ ಹೇಳೋಕೆ ಆಂಜನೇಯ ಹತ್ರ ಬೇಡ್ಕೊಳಕ್ ಹೋಗಿದ್ದ? ಆ ಬ್ರಹ್ಮಚಾರಿ ಆಂಜನೇಯ ನಿಂಗೆ ಧೈರ್ಯ ಕೊಡ್ತಾನ? ಛೇ, ಹತ್ರ ಬಂದ್ರೆ ಬರ್ತೀಯ? ಬರ್ತೀನಿ. ಇನ್ನೂ ಹತ್ರ ಬರ್ತೀಯ? ಬರ್ತೀನಿ. ಇನ್ನೂ ಹತ್ರ ಬರ್ತೀನಿ. ಮುದ್ದು ಕೊಡೋದ್ರೆ ಕೊಡ್ತೀಯ? ಕೊಡ್ತೀನಿ. ಇನ್ನೊಂದು ಮುದ್ದು ಕೊಡೋದ್ರೆ ಕೊಡ್ತೀಯ? ಕೊಡ್ತೀನಿ. ಖುಷಿ ಬಹಳ ದಿನಗಳ ನಂತರ ಭೇಟಿಯಾದ್ವಿ. ಪ್ರತಿಯೊಂದು ಲವ್ ಸ್ಟೋರಿ ಸ್ಟಾರ್ಟ್ ಆದಾಗ ಯಾವುದೇ ಕ್ವಾಲಿಫಿಕೇಶನ್ ಇರೋದಿಲ್ಲ, ಆದರೆ ಪ್ರೀತಿ ವಿಷಯ ಮದುವೆಗೆ ಹೋದಾಗ ಸೆಟಲ್ಡ್ ಅನ್ನೋ ಮಾತು ಬರುತ್ತೆ. ನಾನು ಕೂಡ ಖುಷಿಗೆ 2 ವರ್ಷ ಸಮಯ ಕೇಳಿದೆ. ಅವಳ ಹತ್ತಿರ 2 ವರ್ಷದ ಸಮಯದ ಅಭಾವ ಕಾಡಿತು. ಮನಸ್ಸಿಗೆ ದುಃಖ ನೋವು ಎಲ್ಲವೂ ಒಟ್ಟಾಗಿ ಬಂದಂತಾಯಿತು. ಪ್ರೀತಿ ಮಾಡುವಾಗ ಇಲ್ಲದೇ ಇರೋ ಕ್ವಾಲಿಫಿಕೇಷನ್ಸ್ ಸೆಟಲ್ಡ್ ಅನ್ನೋ ಮಾತು ಅವಳ ಬಾಯಿಂದ ಅವತ್ತು ಬಂತು. ನನಗೂ ಒಂದು ಸತ್ಯದ ಅನುಭವ ಆಯಿತು, ಪ್ರೀತಿ ಮಾಡೋಕ್ಕೂ ಮುಂಚೆ ಜಾಬ್ ಸೆಟಲ್ಡ್ ಆಗಿರಬೇಕು ಅಂತ. ಆ ಸತ್ಯದ ಅನುಭವ ಅರಿವಾಗಿ ನಾನು ನನ್ನ ಜೀವನ ದಾರಿ ನೋಡಿಕೊಳ್ಳಲು ಖುಷಿಗೆ 2 ವರ್ಷ ಸಮಯ ಕೇಳಿ ಅಲ್ಲಿಂದ ಹೊರಟೋದೆ. ಪ್ರೀತಿಲಿ ಒಂದು ಕ್ಷಣ ನೋವೋದು ತುಂಬ ಕಷ್ಟ ಅನಿಸುತ್ತೆ. ಅಂಥದ್ರಲ್ಲಿ ಸರ್ವೇಶ್ನ ಬಿಟ್ಟು 3-4 ತಿಂಗಳಾದರೂ ಕೂಡ ಒಂದೇ ಒಂದು ಕಾಲ್ ಮಾಡಿರಲಿಲ್ಲ. ಅದಕ್ಕೆ ನಾನು ಭರತನಿಗೆ ಕಾಲ್ ಮಾಡಿದೆ. ಭರತನಿಗೆ ನಾನು ಸರ್ವೇಶ್ ಬಗ್ಗೆ ಕೇಳಿದಾಗ ಭರತ್ ನನಗೆ ಕೂಡ ಅವನ ಬಗ್ಗೆ ಗೊತ್ತಿಲ್ಲ ಅಂದ್ಬಿಟ್ಟ. ಈ ಪ್ರೀತಿ ಮಾಡಿದವ್ರಿಗೆ ನೋವು ಅನ್ನೋದು ಸಹಜ ಅಲ್ವಾ? Thank you.
ದೆಹಲಿಯಿಂದ ಯಶಸ್ವಿಯಾಗಿ ನನ್ನ ಪಯಣ ನಾನು ಮುಗಿಸಿ IAS ಆಫೀಸರ್ ಆಗಿ ಬಂದೆ. ಭರತ್ ನನ್ನ ಕಂಡಾಗ ಏನೋ ಒಂಥರ ಖುಷಿ ಆಗ್ತಿತ್ತು. ಮತ್ತೆ ನನ್ನ ಗೆಳೆಯನನ್ನು ಡಿಗ್ನಿಫೈಡ್ ಪರ್ಸನ್ ಥರ ನೋಡೋಕ್ಕೆ ತುಂಬ ಸಂತೋಷ ಅನ್ನಿಸ್ತಿತ್ತು. ಮನಸ್ಸಿನಲ್ಲಿ ನನ್ನ ಖುಷಿನ ನೋಡೋ ಕಾತುರದ ಹಂಬಲ ಕೂಡ ನನ್ನನ್ನು ಚಡಪಡಿಸ್ತಿತ್ತು. ಯಾವಾಗ ಖುಷಿ ನೋಡ್ತೀನೇನಪ್ಪ ಅಂದ್ಕೊಂಡಿದ್ದೆ. ಭರತ್ ಭೂಮಿಗೆ ಕಾಲ್ ಮಾಡಿ ಕೇಳಿ ಭೂಮಿಯನ್ನು ಕರೆಸಿದ. ಕೊನೆಗೂ ಭೂಮಿ ಬಂದ್ಲು. ಅವಳನ್ನ ನೋಡಿ ತುಂಬಾ ಖುಷಿಯಾಯಿತು. ಭೂಮಿ ಭರತನಿಗೆ ಕರೆದು ಮಾತಾಡಿದ್ಲು. ಅವಾಗಲೇ ನನ್ನ ಖುಷಿಗೆ ಏನೋ ಆಗಿದೆ ಅನ್ಕೊಂಡೆ. ಕೊನೆಗೂ ಭೂಮಿ ಭರತನಿಗೆ ಕಟು ಸತ್ಯ ಹೇಳಿದ್ದು. ಪ್ರೀತಿ ಬರೀ ನೋವು, ಖುಷಿ ತೀರ್ಕೊಂಡಿರೋ ವಿಚಾರ ನನಗೆ ಅರಗಿಸ್ಕೊಳ್ಳಿಕ್ಕಾಗಲಿಲ್ಲ. ಅಂಥ ದೊಡ್ಡ ಕಾಣಿಕೆ ಖುಷಿ ನನಗೆ ಕೊಟ್ಟು ಒಂಟಿ ಮಾಡಿ ಹೋದ್ಲು. ಆ ಮಗುವಿನ ಪಾಪಿ ತಂದೆ ನಾನೇ ಸಾರ್. ನಾನು ತಪ್ಪು ಮಾಡಿಬಿಟ್ಟೆ. ಮನೆಯವ್ರ ಮಾತು ಕೇಳಿ ಅವಳ ಮೇಲೆ ಅನುಮಾನ ಪಟ್ಟು ಅವಳನ್ನ ಮನೆಯಿಂದ ಹೊರಗಡೆ ಹಾಕಿ ಇನ್ನೊಬ್ಳ ಜೊತೆ ಮದುವೆ ಮಾಡಿಕೊಂಡು ನಾನು ತಪ್ಪು ಮಾಡಿಬಿಟ್ಟೆ ಸಾರ್. ನಾನು ಅವತ್ತಾಗಿ ಮಾಡದೆ ಹೋಗಿದ್ರೆ ಇವತ್ತು ನನ್ನ ಮಗು ಈ ಥರ ಅನಾಥವಾಗಿ ಬೀಳ್ತಾ ಇರಲಿಲ್ಲ. ದಯವಿಟ್ಟು ಸರ್ ನನ್ನ ಮಗುನ ಚೆನ್ನಾಗಿ ನೋಡ್ಕೊಳ್ಳಿ ಪ್ಲೀಸ್. ನಿಮ್ಮ ಮುಂದೆ ನಿಂತ್ಕೊಂಡು ಮಾತಾಡೋಷ್ಟು ಯೋಗ್ಯತೆ ನನಗಿಲ್ಲ ಸರ್. ಯಾಕಂದರೆ ನಾನೊಬ್ಬ ಪಾಪಿ ತಂದೆ. ನಾನು ಬರ್ತೀನಿ ಸರ್. ಖುಷಿ ಹೋಗಿರ್ಬೋದು, ಆದರೆ ಖುಷಿ ನನಗೆ ತನ್ನ ಅಮೂಲ್ಯವಾದ ಕೊಡುಗೆ ಕೊಟ್ಟೋದ್ಲು. ಪ್ರೀತಿ ಅಜರಾಮರ, ಪ್ರೀತಿಗೆ ಸಾವಿಲ್ಲ. ಇದು ನನ್ನ ಸ್ಟೋರಿ. We'll be right back.